ನಮಸ್ತೆ ವೀಕ್ಷಕರೇ, ಇಲ್ಲಿದೆ ಒಂದು ವಿಭಿನ್ನವಾದ ಕತೆ. ಈ ವಿಡಿಯೋನ ನೋಡೋದಕ್ಕೆ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನ ಮರೆಯದಲ್ಲೇ ಕ್ಲಿಕ್ ಮಾಡಿ. ವೀಕ್ಷಕರೇ, ಗಂಡ ಹೆಂಡತಿ ಗಂಡ ಆಫೀಸ್ನಲ್ಲಿ ಕೆಲಸ ಮಾಡ್ತಿರ್ತಾನೆ. ತನ್ನ ಆಫೀಸ್ನ ಬಾಸ್ನ ಒಮ್ಮೆ ಮನೆಗೆ ಕರೆದುಕೊಂಡು ಬರುತ್ತಾನೆ. ಆಗ ಇವನ ಹೆಂಡತಿ ಕೂಡ ಅವನಿಗೆ ಅಡುಗೆ ಮಾಡಿ ಬಡಿಸುತ್ತಾಳೆ. ಇವಳನ್ನು ನೋಡಿ ಬಾಸ್ಗೆ ಸ್ವಲ್ಪ ಎಲ್ಲೋ ಆಸೆ ಉಂಟಾಗುತ್ತೆ. ಇವಳ ಮೇಲೆ ಕಣ್ಣು ಕೂಡ ಬೀಳುತ್ತೆ. ಇವಳು ಅಷ್ಟೇ, ತನ್ನ ಬಾಸ್ನ ಮೇಲೆ ಇವಳಿಗೂ ಕೂಡ ಆಸೆ ಉಂಟಾಗುತ್ತೆ. ನಂತರ ಬಾಸ್ ಮನೆಗೆ ಹೋಗುತ್ತಾರೆ. ತುಂಬಾ ಚೆನ್ನಾಗಿತ್ತು ಊಟ ಅಂತ ಹೇಳಿ ಫೋನನ್ನು ಮಾಡಿ ಹೇಳುತ್ತಾರೆ. ನಂತರ ಈಕೆ ಇನ್ನೊಮ್ಮೆ ಬನ್ನಿ ನಮ್ಮ ಮನೆಗೆ ಅಂತ ಕೂಡ ಹೇಳುತ್ತಾಳೆ. ಆಗ ಗಂಡ, ನೋಡು ಅವನು ಒಳ್ಳೆ ಕೆಲಸದಲ್ಲಿದ್ದಾನೆ, ಒಳ್ಳೆಯ ಆಸ್ತಿಯನ್ನ ಸಂಪಾದಿಸಿದ್ದಾನೆ, ಹೇಗಾದರೂ ಮಾಡಿ ಅವನನ್ನು ನೀನು ಬುಟ್ಟಿಗೆ ಹಾಕಿಕೊಂಡು ಎಲ್ಲ ಆಸ್ತಿಯನ್ನ ನನ್ನ ಹೆಸರಿಗೆ ಬರೆಸಿಕೊಳ್ಳಬೇಕು, GPA ಮಾಡಿಸಿಕೋ ಅಂತ ಹೇಳಿ ಹೇಳುತ್ತಾನೆ. ಹೆಂಡತಿ ಕೂಡ ಇದಕ್ಕೆ ಒಪ್ಪುತ್ತಾಳೆ. ಹೀಗೆ ಬಾಸ್ ಹಾಗೂ ಹೆಂಡತಿಯ ನಡುವೆ ಎಲ್ಲವೂ ನಡೆದು ಹೋಗುತ್ತೆ. ಇವರಿಬ್ಬರ ನಡುವೆ ತುಂಬಾ ಸಲುಗೆ ಕೂಡ ಉಂಟಾಗುತ್ತೆ. ನಂತರ ಗಂಡ ಹೆಂಡತಿಗೆ ಹೇಳುತ್ತಾನೆ, ನೋಡು ಈಗ ಅವನು ನಿನ್ನ ಬುಟ್ಟಿಗೆ ಬಿದ್ದಾಯ್ತು, ಆದಷ್ಟು ಬೇಗ GPA ಬರೆಸಿಕೋ, ಇಲ್ಲವಾದರೆ ನಿನ್ನನ್ನು ನಾನು ಬಿಡೋದಿಲ್ಲ ಅಂತ ಹೇಳಿ ಬೆದರಿಸುತ್ತಾನೆ. ಈ ವಿಷಯವನ್ನ ಇವಳು ಬಾಸ್ಗೆ ಫೋನ್ ಮಾಡಿ ಹೇಳುತ್ತಾಳೆ. ನಂತರ ಅವನು ಮನೆಗೆ ಬಂದು ಏನಾಯಿತು ಅಂತ ಎಲ್ಲದನ್ನು ವಿಚಾರಿಸಿಕೊಳ್ಳುತ್ತಾನೆ. ಆಕೆ ಕೂಡ ನಡೆದಿದ ವಿಷಯವನ್ನ ಎಲ್ಲವನ್ನೂ ಕೂಡ ಹೇಳುತ್ತಾಳೆ. ಸರಿ, ಈಗಲೇ ನಿನ್ನ ಗಂಡನಿಗೆ ಫೋನ್ ಮಾಡಿ ಮನೆಗೆ ಕರೆಸು ಅಂತ ಹೇಳುತ್ತಾನೆ. ಆಕೆಯು ಕೂಡ ತನ್ನ ಗಂಡನಿಗೆ ಫೋನ್ ಮಾಡಿ ಮನೆಗೆ ಬರೋದಕ್ಕೆ ಹೇಳ್ತಾಳೆ ತನ್ನ ಗಂಡನನ್ನ. ನಂತರ ಇಬ್ಬರು ಕೂಡ ಮನೆಯಲ್ಲಿ ತುಂಬಾನೇ ಜಗಳ ಆಗುತ್ತೆ. ಗಂಡ ಹಾಗೂ ಬಾಸ್ನ ನಡುವೆ ಜಗಳ ಉಂಟಾಗಿ ಕೈ ಕೈ ಕೂಡ ಮಿಲಾಯಿಸುತ್ತಾರೆ. ಆದರೆ ಬಾಸ್ ಅಲ್ಲೇ ಇದ್ದ ಒಂದು ಬಲವಾದ ವಸ್ತುವಿನಿಂದ ಆಕೆಯ ಗಂಡನಿಗೆ ಹೊಡೆಯುತ್ತಾನೆ. ಇದರಿಂದ ಅವನು ಅಲ್ಲೇ ಕೊನೆಯುಸಿರುಳುತ್ತಾನೆ. ನಂತರ ಅವಳು ಪೊಲೀಸರಿಗೆ ಫೋನ್ ಮಾಡುತ್ತಾಳೆ. ಆದರೆ ಇಲ್ಲಿ ಬಾಸ್ ಅರೆಸ್ಟ್ ಆಗುತ್ತಾನೆ. ಕೊನೆಗೆ ಎಲ್ಲ ಆಸ್ತಿಯನ್ನು ಕೂಡ ಇವಳೇ ಹೊಡೆದುಕೊಳ್ಳುತ್ತಾಳೆ. ವೀಕ್ಷಕರೇ, ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನು ಒಡೆದು ಇವಳು ನೋಡಿದ್ರಲ್ಲ, ಇಂತಹ ಜಗತ್ತಿನಲ್ಲಿ ಎಂತಹ ಜನ ಇರ್ತಾರೆ ಅಂತ. ಆದಷ್ಟು ಜಾಗ್ರತೆಯಿಂದ ಇರಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ